आत्मीयरू नमस्कार इले सरकारी सेवे सेरदा अब यदे पोस्ट आगेबूब अब पोलिस आगेबूब एस डी एफ डी ए पी डी ओ अथवा एजुकेशन डिपार्टमेंटली प्राइमरी इबूद जी पी टी जी पी एस टी आरबू हाईस्कूल टीचर्स अथवा कॉलेज डिपार्टमेंटली सो यदे वो सरकारी सेवे सेरदा सेरद नर आविष्ट परीक्ष पास वंदिष्टु सरकारी सेवे सेरी सो इलाके बेगे कंप्लीट आगे इनफार्मेशन अलगोदी सो हंत हंत अनुभव आदे नमगेन अरे इलाखिया बे आगेबू वह के सी एस सर वह सरकारी सेवा नौकरिया सरकारी सेवेली ना नौकरिया ऐने नियम पालस सो कंप्लीट आगे इनफार्मेशन बरते सो आत्मीरी वीडियो कंप्लीट आगे नहीं सरकारी सेवे सेरदा ना ऐने महितिक बेसिकी ना ऐने इनफार्मेशन नमेंगे सो कंप्लीट आगे डिस्कशन वीडियो नाते सो आत्मीरे बनी नोड़ता हमण इले प्रथम क सेवे सेरद नर प्रथम के जे एडियान इले कर्नाटक गवर्नमेंट इंश्योरेंस डिपार्टमेंट सो इन के जे एडियन आगे निम्हे के जे एडियन नंबर बरते सो यह के जे डी नंबर ऐन भाला इंपारटेंट आते एच आर एम एस आगेबूब अरे निम्बे शाली वो निम्बे संबल से सो कंप्लीटी सर्विस उद्दू कूड़ा निम्बू के जे डी नंबर निम्बिटी नंबर रीतल वर्कन है सो यह के जे डी ये मास्कुअर इले मुखातर मलीकाश है ऐन इले के जे डी आईन डाट कर्नाटक डाट जी ओ वि डाट इन इत गमी इले तब अड्रेस वेब अड्रेस सो यह अड्रेस मुखातर नहीं के जे डी पॉलिसियन अदी आईन मुखातर वह गवर्नमेंट एंप्लॉये अर्जीन सलू तदनतर निम्बू ऐन संबल से अधिकारी सो अधिकारी तम लगीन अदान अप्रूवल को प्रोसेस आगे बट निम्म जवाबदारी इलाखेन सेरद कूड़े प्रथम के जे डियन के जे डी आईन अर्जीन सलि के जे डी नंबर तेजुद्ध भाला इंपारटेंटू सो ई रीति के जे डी अर्जी के सलुवा निम्ब बेसिक पेमेंट एस्टिदे निम्बल शाली प्रमुख बेसिक पेमेंट अंत बरते सो आ बेसिक पेमेंट मेले कनिष्ठ इष्टोंदु के जे डी अमौंटन नहीं इंशूरेंस कटे सो अदान्नु नोडकोबेकागुत्ते अर्जीन सलुवा आ रेंज अल्ली इरुत्ते आ रेंजन प्रकार नावु इंशूरेंस अमौंटन मंथली कटे सो फस्ट इंपारटेंट वर्क के जे डियन ಇದಾದಮೇಲೆ ನೆಕ್ಸ್ಟ್ ಬರುವಂತದ್ದು ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು ಪ್ರೊಬೇಷನರಿ ಪಿರಿಯಡ್ सो प्रोबेशनरी पीरियड अंत बंदा द पीरियड ऑफ प्रोबेशन शैल बी एज मे बी प्रोवाइडेड फॉर इन द रूल्स ऑफ रिक्वायरमेंट स्पेशली मेड फॉर एनी सर्विसेस अंदर नीवु नेमकाती आद नंतर मोदल एरडु वर्षगळ एनिदे अदु प्रोबेशनरी पीरियड अंत करितीवि परिवेक्षण अवधि अंत सो ई ओंदु परिवेक्षण अवधियल्ली एनु प्रोबेशनरी पीरियड इरुत्ते सो अल्ली नीवु आ ओंदु केसीएसआर रूल्स गे अगेनेस्ट आगि एनादरू तप्पुगळागिद्दल्लि निम्म ओंदु जॉब एनिदे अदु वजा आगुवंतद्दु इरुत्तदे सो प्रोबेशनरी पीरियड वरेगे निमगे वजा माडुवंत ओंदु अवकाशगळु हेच्चागिरुत्तदे सो प्रोबेशनरी पीरियडन्नु नीवु कंप्लीटन्नु माडबेकु निम्म सेवेयल्लि सटिस्फैक्टरी इरबेकु अथवा इल्लि गमनिस्ता इद्दीरि ई प्रोबेशनरी रूल्स एनागुत्ते 1977 अल्लि डीपीआर 57 एसआरआर 75 डेटेड सो अल्लि बहळ डीटेल आगिरुवंत इन्फार्मेशन्स अन्नु इल्लि इल्लि हेळिद्दारे अरे अपॉइंटेड आन प्रोबेशन अरे मीन अपॉइंटेड आन ट्रायल अंत सो फस्ट टू इयर्स ऐन अब ट्रायल पीरियड आगे सो प्रोबेशनरी मीन गवर्नमेंट सर्वेंट आन प्रोबेशन अंत आगते द पीरियड ऑफ प्रोबेशन शैल बी एज मे बी प्रोवाइडेड फॉर इन द रूल्स ऑफ रिक्वायरमेंट स्पेशली मेड फॉर एनी सर्विस आर पोस्ट वी शैल नॉट बी लेस दैन टू इयर्स सो प्रोबेशनरी पीरियड टू इयर्स कड़म इत भाला इंपारटेंट आते एक्सटेंशन और रिडक्षन आफ पीरियड प्रोबेशन द पीरियड आफ प्रोबेशन निम्बू टू इयर्स प्रोबेशनरी पीरियड इतने अब डिक्लेरेशन अब एक्सटेंड कूड़ाबू एंत सदर्भ एक्सटेंड मतदे बै द गवर्नर और द गवर्नमेंट सच पीरियड आज ही और इट डीम्स फिट सो किलोंदु लीवगळन्नु तेगेदुकोंडिद्रे निम्म ओंदु प्रोबेशनरी पीरियड मुंदे होगुत्ते अंद्रे इल्लि विथ लॉस पेमेंट लॉस मेले अथवा अंद्रे पेमेंट विथौट लीव्स ತೆಗೆದುಕೊಂಡಿದ್ರೆ ಸೋ ಈ ರೀತಿಯ ಒಂದು ಸರ್ಕಮ್ಟೆನ್ಸಸ್ ವಿಶೇಷ ಪ್ರಕರಣಗಳಲ್ಲಿ ನಿಮ್ಮ ಪ್ರೊಬೇಷನರಿ ಪಿರಿಯಡ್ ಕೂಡ ಮುಂದೆ ಹೋಗುವಂತ ಸಾಧ್ಯತೆ ಇರುತ್ತದೆ ಸಾಮಾನ್ಯವಾಗಿ 2 ವರ್ಷದ ಏನು ಇರುತ್ತೆ ಅದು ಪರಿವೀಕ್ಷಣಾ ಅವಧಿ ಅಂತ ಕರೀತೀವಿ ಟ್ರಯಲ್ ಬೇಸಿಸ್ ಮೇಲೆ ಅಪಾಯಿಂಟ್ ಆದ ಹಾಗೆ ಇದು ಬಹಳ ಕೇರ್ಫುಲ್ ಆಗಿರುವಂತದ್ದು ಇದೆ ಸೋ ಇದಾದ ನಂತರ ನೆಕ್ಸ್ಟ್ ಬರುವಂತದ್ದು ನೀವು ಡಿಪಾರ್ಟ್ಮೆಂಟ್ ಎಕ್ಸಾಮ್ ಅನ್ನು
ಪಾಸ್ ಆಗಬೇಕಾಗ್ತದೆ, ಕಡ್ಡಾಯವಾಗಿ ಪಾಸ್ ಆಗಬೇಕು. ಸೊ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಅಂತ ಬಂದಾಗ ಒಂದೊಂದು ಡಿಪಾರ್ಟ್ಮೆಂಟ್ಗೆ ಇಲ್ಲಿ ಸಾಕಷ್ಟು ಪೇಪರ್ಸ್ಗಳು ಬರುತ್ತೆ ಆ ಎಕ್ಸಾಮ್ನಲ್ಲಿ. ಇಲ್ಲಿ ಒಂದೊಂದು ಡಿಪಾರ್ಟ್ಮೆಂಟ್ಗೆ ಸ್ಪೆಸಿಫಿಕ್ ಆಗಿರುವಂಥ ಪೇಪರ್ಸ್ ಬರುತ್ತೆ. ಎಕ್ಸಾಂಪಲ್ ಬಂದಾಗ ಜನರಲ್ ಲಾ 1, ಜನರಲ್ ಪಾರ್ಟ್ 2 ಅಂತ ಇರುತ್ತೆ, ಅಕೌಂಟ್ಸ್ ಲೋವರ್, ಅಕೌಂಟ್ಸ್ ಹೈಯರ್ ಅಂತ ಇರುತ್ತೆ. ಅದಾದಮೇಲೆ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಅದಕ್ಕೆ ಪ್ರತ್ಯೇಕವಾಗಿರುವಂಥ ಪ್ರತ್ಯೇಕ, ಎಕ್ಸೈಸ್ ಬಂದಾಗ ಅದಕ್ಕೆ ಬೇರೆ, ಪೊಲೀಸ್ ಬಂದಾಗ ಅದಕ್ಕೆ ಬೇರೆ. ಇಲ್ಲ ಇವುಗಳ ಜೊತೆ ಜೊತೆಯಲ್ಲಿ ಜನರಲ್ ಲಾ ಮತ್ತು ಅಕೌಂಟ್ ಏನು ಪೇಪರ್ಸ್ ಇರುತ್ತೆ ಜೊತೆ ಜೊತೆಯಲ್ಲಿ ಎಕ್ಸ್ಟ್ರಾ ಪೇಪರ್ಸ್ ಆಯಾ ಒಂದು ಡಿಪಾರ್ಟ್ಮೆಂಟ್ಗೆ ಸಂಬಂಧಿಸಿದಂತೆ ಅಲ್ಲಿ ಉತ್ತೀರ್ಣರಾಗಬೇಕಾಗಿರುತ್ತೆ. ಇದು ಡಿಪಾರ್ಟ್ಮೆಂಟ್ ಎಕ್ಸಾಮ್ ಭಾಳ ಇಂಪಾರ್ಟೆಂಟ್. ನೀವು ಡಿಪಾರ್ಟ್ಮೆಂಟ್ ಎಕ್ಸಾಮ್ ನೀವು ಪಾಸ್ ಆಗಲಿಲ್ಲ ಅಂದರೆ, ಪ್ರೊಫೆಷನಲ್ ಪಿರಿಯಡ್ ಕ್ಲಿಯರ್ ಆಗಲಿಲ್ಲ ಅಂದರೆ ನಿಮ್ಮ ಇನ್ಕ್ರಿಮೆಂಟ್ಸ್ ಆಗೋದಿಲ್ಲ. ಅಂದರೆ ಪ್ರತಿ ವರ್ಷ ನಿಮಗೆ ಇನ್ಕ್ರಿಮೆಂಟ್ ಏನು ವಾರ್ಷಿಕ ವೇತನ ಬರ್ತಿ ಅಂತ ಕೊಡ್ತಾರೆ, ಇನ್ಕ್ರಿಮೆಂಟ್ ನಿಮ್ಮ ಸ್ಯಾಲ್ರಿಯಲ್ಲಿ ಏನು ಇನ್ಕ್ರೀಸ್ ಆಗಬೇಕು ಅದು ಆಗೋದಿಲ್ಲ. ಸೊ ಡಿಪಾರ್ಟ್ಮೆಂಟ್ ಎಕ್ಸಾಮನ್ನು ಉತ್ತೀರ್ಣ ಆಗುವಂಥದ್ದು ಭಾಳ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಇನಿಷಿಯಲ್ ಸ್ಟೇಜ್ನಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಿಕೊಂಡು ನೀವು ಉತ್ತೀರ್ಣ ಆಗಬೇಕು. ಸೊ ಡಿಪಾರ್ಟ್ಮೆಂಟ್ ಎಕ್ಸಾಮ್ಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ನೀವು KPSC ಏನು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ವೆಬ್ಸೈಟ್ ಇದೆ. ಸೊ ಆ ವೆಬ್ಸೈಟಲ್ಲಿ ಒಂದು ವರ್ಷದಲ್ಲಿ ಎರಡು ಬಾರಿ ಈ ಒಂದು ಅರ್ಜಿಯನ್ನು ಅಲ್ಲಿ ಕಾಲ್ಫಾರ್ ಮಾಡ್ತಾರೆ. ಸೊ ಆವಾಗ ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಪರೀಕ್ಷೆಯನ್ನು ಫೇಸ್ ಮಾಡಬೇಕಾಗ್ತದೆ. ಸೊ ಈ ಪರೀಕ್ಷೆ ಏನಿರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಬೇಸಸ್ ಮೇಲಿರುವಂಥ ಎಕ್ಸಾಮ್ ಇರುತ್ತೆ. ಇದು ಡಿಪಾರ್ಟ್ಮೆಂಟ್ ಎಕ್ಸಾಮ್. ಸೊ ಡಿಪಾರ್ಟ್ಮೆಂಟ್ ಎಕ್ಸಾಮ್ ರಿಲೇಟೆಡ್ ಆಗಿರುವಂಥ ಸಾಕಷ್ಟು ವೀಡಿಯೋಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡಿದ್ದೇವೆ, ಅದನ್ನು ಕೂಡ ನೀವು ಗಮನಿಸ್ಬೋದು. ಸೊ ಡಿಪಾರ್ಟ್ಮೆಂಟ್ ಎಕ್ಸಾಮ್ ವೆರಿ ಇಂಪಾರ್ಟೆಂಟು. ಸೊ ಇದಾದಮೇಲೆ ನೆಕ್ಸ್ಟ್ ನಾವು ಪಾಸ್ ಆಗಬೇಕಾಗಿದ್ದು ಕಂಪ್ಯೂಟರ್ ಲಿಟ್ರೆಸಿ ಟೆಸ್ಟ್. ಇಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಕಡ್ಡಾಯವಾಗಿ ಉತ್ತೀರ್ಣ ಆಗಬೇಕು. 2012 ನಂತರ ಏನು ಅಪಾಯಿಂಟ್ಮೆಂಟ್ ಆಗಿರ್ತಾರೆ, ಸೊ ಅವರು ಕಡ್ಡಾಯವಾಗಿ ಔಟ್ ಆಫ್ 80 40 ಮಾರ್ಕ್ಸನ್ನು ತೊಗೋಬೇಕು. 80 ಅಂಕಕ್ಕೆ ಇರುವಂಥ ಒಂದು ಪರೀಕ್ಷೆ ಇದ್ದು ಅದಕ್ಕೆ ನೀವು ಕನಿಷ್ಠ 40 ತೊಗೋಬೇಕಾಗುತ್ತೆ. 40ಕ್ಕಿಂತ ಕಡಿಮೆ ಬಂದಾಗ ಅದು ನಿಮ್ಮ ಎಲಿಜಿಬಿಲಿಟಿಯನ್ನು ಅಲ್ಲಿ ಇರೋದಿಲ್ಲ. ಅಂದರೆ ಈ ಕಂಪ್ಯೂಟರ್ ಲಿಟ್ರಸಿ ಟೆಸ್ಟನ್ನು ಕಡ್ಡಾಯವಾಗಿ ಎಲ್ಲ ಸರ್ಕಾರಿ ನೌಕರರು ಉತ್ತೀರ್ಣರಾಗಬೇಕು. 2012 ನಂತರ 40 ಇದೆ, 2012ಕ್ಕಿಂತ ಮೊದಲು ನೇಮಕ ಆಗಿದ್ದರೆ ಅವರು 28 ಮಾರ್ಕ್ಸನ್ನು ತೊಗೋಬೇಕು ಔಟ್ ಆಫ್ 80. ಸೊ ಫಸ್ಟ್ ಪ್ರಥಮವಾಗಿ ನೀವು ಈ ಒಂದು CLT ಪರೀಕ್ಷೆಗಾಗಿ ಅರ್ಜಿಯನ್ನು ಸಲ್ಲಿಸುವಾಗ ಯಾವುದೇ ರೀತಿಯ ಫೀಸ್ ಇರೋದಿಲ್ಲ. ಬಟ್ ಒಂದು ಬಾರಿ ನೀವು ಅನುತ್ತೀರ್ಣರಾಗಿದ್ದರೆ ಅಥವಾ ಎಲಿಜಿಬಿಲಿಟಿ ಬರಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಎಕ್ಸಾಮ್ ಮಾಡುವಾಗ ಅಲ್ಲಿ ನೀವು ಫೀಸನ್ನು ಕಟ್ಟಬೇಕಾಗತ್ತೆ. ಅದು 300+ ಒಂದು ಫೀಸ್ ಇದೆ, ಅದನ್ನು ನೀವು ಕಟ್ಟಬೇಕಾಗತ್ತೆ. ನೀವೊಂದು ವೇಳೆ ಕಂಪ್ಯೂಟರ್ ಲಿಟ್ರಸಿ ಟೆಸ್ಟ್ ಇದನ್ನು ನೀವು ಉತ್ತೀರ್ಣರಾಗದಿದ್ದರೆ ನಿಮಗೆ ಇನ್ಕ್ರಿಮೆಂಟ್ಸು, ಟೈಮ್ ಬಾಂಡ್ಸು, ಪ್ರೊಮೋಷನ್ಸ್ಗಳು ಕೂಡ ಇಲ್ಲಿ ಹೆಲ್ಡಪ್ ಆಗ್ತದೆ. ಇದು ಬಹಳ ಇಂಪಾರ್ಟೆಂಟ್. ತಾವು ಗಮನಿಸ್ತಾ ಇದ್ದರೆ ಮೂರು, ಒಂದು ಪ್ರೊಬೇಷನರಿ ಪೀರಿಯಡ್ ಆಯಿತು, ಎರಡನೇದು ಡಿಪಾರ್ಟ್ಮೆಂಟ್ ಎಕ್ಸಾಮು, ಮೂರನೇದು CLT. ನೆಕ್ಸ್ಟ್ ಬರುವಂಥದ್ದು ಈಗಾಗಲೇ ಈಗ ನೆಕ್ಸ್ಟ್ ಬರುವಂಥ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್. ಈಗ ಮೊದಲು ಏನಿತ್ತು, OPS ಓಲ್ಡ್ ಪೆನ್ಷನ್ ಸಿಸ್ಟಮ್ ಇತ್ತು, ಈಗ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ ಬಹುತೇಕ. ಯಾಕಂದರೆ 2006 ನಂತರ ಏನು ಏಪ್ರಿಲ್ 1, 2006 ನಂತರ ನೇಮಕತೆ ಆಗಿರುವಂಥ ಎಲ್ಲ ನೌಕರರು ಏನಿದ್ದಾರೆ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ನೇ ಇದೆ ಅಲ್ಲಿ NPS ಸದ್ಯಕ್ಕೆ. ಇದಕ್ಕೆ ಜರ ತೆಗಿಬೇಕಂತ ಸಾಕಷ್ಟು ಹೋರಾಟಗಳು ಕೂಡ ನಡೀತಾ ಇದೆ. ಸೊ ನೀವು ಸರ್ಕಾರಿ ಸೇವೆಗೆ ಸೇರಿದ ಕೂಡಲೇ ನಿಮಗೆ NPS ಒಂದು ಪ್ರ್ಯಾನ್ ನಂಬರ್ ಅಂತ ಇರುತ್ತೆ, ಪ್ರ್ಯಾನ್ ನಂಬರ್, ಪ್ರ್ಯಾನ್ ಅಕೌಂಟ್ ನಂಬರ್ ಬರುತ್ತೆ. ಸೊ ಅಲ್ಲಿ ಪ್ರ್ಯಾನ್ ಅಕೌಂಟ್ ನಂಬರನ್ನು ನೀವು ಅದಕ್ಕೆ ಲಾಗಿನ್ ಆಗಿ ನಿಮ್ಮ ನಿಮ್ಮ ಸ್ಟೇಟಸನ್ನು ನೋಡ್ಕೋಬೇಕು. ಅಂದರೆ ಯಾವ ರೀತಿ ಅಮೌಂಟ್ ಡಿಡಕ್ಟ್ ಆಗ್ತಾ ಇದೆ, ನಿಮ್ಮ ಅಮೌಂಟನ್ನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಾಗ್ತಾ ಇದೆ, ಆ ಇನ್ವೆಸ್ಟ್ಮೆಂಟಿಗೆ ಎಷ್ಟು ಪ್ರಾಫಿಟ್ ಬರ್ತಾ ಇದೆ, ಅದನ್ನು ನೀವು ಕಂಟಿನ್ಯೂಸ್ ಆಗಿ ನಿಮ್ಮ ಒಂದು ಎಂಪ್ಲಾಯಿ ಲಾಗಿನ್ನಲ್ಲಿ ಲಾಗಿನ್ ಆಗಿ ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಜೊತೆಯಲ್ಲಿ NPS ನಿಮಗೆ ನಾಮಿನಿ ಯಾರಿಗೆ ಮಾಡಿದ್ದೀರಿ, ಸೊ ಅದನ್ನು ಕೂಡ ನಾಮಿನಿಗೆ ಎಷ್ಟು ಪರ್ಸೆಂಟೇಜ್ ಅಮೌಂಟನ್ನು ಹೋಗಬೇಕು. ಸೊ ಮತ್ತು ಈ ತಮ್ಮ ಎಂಪ್ಲಾಯಿ ಲಾಗಿನ್ನಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಡೌನ್ಲೋಡ್ ಮಾಡಲಿಕ್ಕೆ ಸಾಧ್ಯ. ಸೊ ಇದನ್ನೆಲ್ಲ ಇದಕ್ಕೆ ರಿಲೇಟೆಡ್ ಆಗಿರುವಂಥ ಸುಮಾರು 4 ವೀಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿದೆ, ಅದನ್ನು ಕೂಡ ನೀವು ಅಬ್ಸರ್ವೇಷನ್ ಮಾಡಿ ನಿಮ್ಮ NPS ಸಿಸ್ಟಮನ್ನು ನಿಮ್ಮ ಮೊಬೈಲ್ ಮುಖಾಂತರನೇ ನೀವೇನು ಮಾಡ್ಬೋದು, ಹ್ಯಾಂಡಲನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಇಟ್ಸ್ ವೆರಿ ಇಂಪಾರ್ಟೆಂಟ್. ಇದಾದಮೇಲೆ ನೆಕ್ಸ್ಟ್ ಬರುವಂಥದ್ದು HRMS. ಸೊ HRMS ವೆಬ್ಸೈಟಿಂದ ನಿಮ್ಮ ಒಂದು ಶ್ಯಾಲ್ರಿಗೆ ರಿಲೇಟೆಡ್ ಆಗಿರುವಂಥ ಒಂದು ವೆಬ್ಸೈಟ್. ಯಾವಾಗ ನಿಮ್ಮ ಒಂದು KJD ನಂಬರ್ ಎಲ್ಲ ಬರುತ್ತೆ ಅದಾದ ನಂತರ ಈ ಒಂದು HRMS ನಿಮ್ಮ ಒಂದು ಶ್ಯಾಲ್ರಿಯನ್ನು ಜನ್ರೇಟ್ ಮಾಡಲಾಗ್ತದೆ, ಮಂತ್ಲಿ ಶ್ಯಾಲ್ರಿ ಜನ್ರೇಟ್ ಮಾಡಲಾಗ್ತದೆ. ಸೊ ಇಲ್ಲಿ ನೀವು HRMS ಇನ್ಫಾರ್ಮೇಷನ್ಸ್ ಇರುತ್ತೆ, ಬೇಸಿಕ್ ಇನ್ಫಾರ್ಮೇಷನ್ಸು, ಎಜುಕೇಷನ್ ಇನ್ಫಾರ್ಮೇಷನ್ಸು, ಫ್ಯಾಮಿಲಿ ಇನ್ಫಾರ್ಮೇಷನ್ಸ್ ಎಲ್ಲ ಇರುತ್ತೆ. ಸೊ ಇಲ್ಲಿ ಮೊದಲು ಇನಿಷಿಯಲ್ ಆಗಿ ಸೆಟಪ್ ಮಾಡುವಾಗ ನೀವು ಕರಾರುವಾಕಾಗಿರುವಂಥ ಒಂದಿಷ್ಟು ಇನ್ಫಾರ್ಮೇಷನ್ಸನ್ನು ನೀವು ಕೊಡಬೇಕು, ಅದನ್ನು ನೀವು ಅಬ್ಸರ್ವನ್ನು ಮಾಡಬೇಕು. ಯಾಕಂದರೆ ಇದು DDO ಹಂತದಲ್ಲಿ ಆಗುವಂಥ ಕೆಲಸ ಇರೋದ್ರಿಂದ ಇದನ್ನು ಫಾಲೋಅಪ್ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ನಾವು ಇದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ಸರ್ವಿಸ್ ಬುಕ್. ಸೊ ಸರ್ವಿಸ್ ಬುಕ್ ಏನಾಗಿರುತ್ತೆ, ನಮ್ಮ ಸರ್ವಿಸ್ಗೆ ಜಾಯ್ನ್ ಆದ ಕೂಡಲೇ ನೀವು ಯಾವುದೇ ಇಲಾಖೆ ಇರಲಿ ಅಲ್ಲಿ ನಿಮ್ಮ ಪ್ರತಿಯೊಂದು ಘಟನಾವಳಿಗಳನ್ನು ಅಲ್ಲಿ ರೆಕಾರ್ಡ್ ಮಾಡಲಾಗ್ತದೆ. ಸೊ ಈ ಸರ್ವಿಸ್ ಬುಕ್ನಲ್ಲಿ ಪ್ರಥಮವಾಗಿ ಸಾಕಷ್ಟು ಭಾಗಗಳನ್ನು ನೋಡ್ತಾ ಹೋಗ್ತೀವಿ. ಇಲ್ಲಿ ಪ್ರಥಮ ಭಾಗದಲ್ಲಿ ನಾವು ವ್ಯಕ್ತಿಯ ವಿವರ, ನೌಕರನ ತಂದೆಯ ಹೆಸರು, ವಾಸಸ್ಥಳ, ಗಂಡ ಹೆಂಡತಿ ಈ ರೀತಿ ಹೆಸರು, ಜಂಟಿ ಫೋಟೋಗಳನ್ನು ಹಚ್ಚಬೇಕಾಗುತ್ತದೆ. ಅನ್ಮ್ಯಾರಿಡ್ ಇದ್ದರೆ ಸಿಂಗಲ್ ಫೋಟೋ ಹಚ್ಚಬೇಕು. ಹಿಂದುಳಿದ ಪಂಗಡ, ಹಿಂದುಳಿದ ವರ್ಗಗಳ ಪರಿಶಿಷ್ಟ ಜಾತಿಯಾಗಿದ್ದರೆ ವರ್ಗವನ್ನು ನಮೂದಿಸಬೇಕು. ಸಕ್ಷಮ ಅಧಿಕಾರಿಯಿಂದ ನೀಡಲಾದ ಪ್ರಮಾಣ ಪತ್ರವನ್ನು ಸೇವಾ ಪುಸ್ತಕಕ್ಕೆ ಹಚ್ಚಬೇಕು. ಸೊ ಯಾವುದೇ ಕ್ಯಾಟಗರಿಯಲ್ಲಿ SA ಇರ್ಬೋದು, ST ಇರ್ಬೋದು, 2A, 3B,
ಯಾವುದೇ ಇರಲಿ ಅಲ್ಲಿ ಅದನ್ನು ನಮೂದಿಸಿ ಅದಕ್ಕೆ ಸಪೋರ್ಟ್ ಆಗಿರುವಂಥ ಕ್ಯಾಟ್ ಸರ್ಟಿಫಿಕೇಟನ್ನು ಅದಕ್ಕೆ ನಾವು ಅಟ್ಯಾಚ್ ಮಾಡಬೇಕು. ವಿದ್ಯಾರ್ಹತೆ ಮೊದಲ ನೇಮಕಾತಿ, ನೇಮಕಾತಿ ಆಗುವಾಗ ನಿಮ್ಮ ವಿದ್ಯಾರ್ಹತೆ ಏನಿತ್ತು ಅದನ್ನು ಮೆನ್ಷನ್ ಮಾಡಬೇಕು. ತರುವಾಯ ಪಡೆದ ಒಂದು ಏನಿದೆ, ಯಾವ ಒಂದು ನೀವು ಕೋರ್ಸನ್ನು ಮಾಡಿದ್ದೀರಿ, ಯಾವ ಒಂದು ಡಿಗ್ರಿಗಳನ್ನು ಪಡೆದಿದ್ದೀರಿ ಅದನ್ನು ಎಂಟ್ರಿ ಮಾಡಬೇಕು. ಇಲಾಖಾ ಪರೀಕ್ಷೆ ಈಗಾಗಲೇ ಡಿಸ್ಕಸ್ ಮಾಡಿದ್ದೀವಿ ಆತ್ಮೀಯರೇ, ಡಿಪಾರ್ಟ್ಮೆಂಟ್ ಎಕ್ಸಾಮ್ ಬಗ್ಗೆ. ಅದು ಉತ್ತೀರ್ಣರಾದ ನಂತರ ಅದರ ಒಂದು ರಿಜಿಸ್ಟರ್ ನಂಬರ್ ಬರುತ್ತೆ, ಅದನ್ನೆಲ್ಲ ಎಂಟ್ರಿ ಮಾಡಿ ಅದನ್ನು ಮೆನ್ಷನ್ ಮಾಡಿ ಅದರ ಒಂದು ಜೆರಾಕ್ಸ್ ಕಾಪಿಯನ್ನು ಅಟೆಸ್ಟೆಡ್ ಮಾಡಿ ಸರ್ವಿಸ್ ಬುಕ್ಕಿಗೆ ಹಚ್ಚಬೇಕು. ಇದಾದ ನಂತರ ಪಾಸಾದ ಬಗ್ಗೆ ವರ್ಷ ಅಧಿವೇಶನ ನೋಂದಣಿ ಸಂಖ್ಯೆ ಪ್ರಮಾಣ ಪತ್ರದ ಸಂಖ್ಯೆ ಇವುಗಳನ್ನು, ಅದಾದಮೇಲೆ ಅಳತೆ ಎತ್ತರ ಮತ್ತು ತೂಕವನ್ನು ನಮೂದಿಸಬೇಕು. ಕಾಯಂ ಮನೆಯ ವಿಳಾಸ, ಸ್ವಂತ ಸ್ಥಳ ಅಥವಾ ಗ್ರಾಮ, ಸರ್ಕಾರಿ ನೌಕರನ ಸಹಿ ಅಥವಾ ಎಡಗೈ ಹೆಬ್ಬೆಟ್ಟಿನ ಗುರುತು, ದೃಢೀಕರಿಸುವ ಅಧಿಕಾರಿಯ ಸಹಿ ಮತ್ತು ಪದನಾಮ, ಜನ್ಮ ದಿನಾಂಕ, ಅದಕ್ಕೂ ಕೂಡ ದಾಖಲೆ. ಸಾಮಾನ್ಯವಾಗಿ ಅದನ್ನು ನಾವು SSLC ಮಾರ್ಕ್ಸ್ ಕಾರ್ಡ್ ಏನಿದೆ ಅದನ್ನು ನಾವು ದಾಖಲೆಯನ್ನಾಗಿ ತೆಗೆದುಕೊಳ್ತೀವಿ. ಇದಾದ ನಂತರ ಗುರುತಿನ ಚಿಹ್ನೆಗಳು, ಯಾವುದಾದ್ರೂ ಗಾಯಗಳಾಗಿದ್ದರೆ ಆ ಗಾಯಗಳ ಬಗ್ಗೆ ಒಂದಿಷ್ಟು ವಿವರವನ್ನು ನಾವು ಬರೀಬೇಕು. ಇದು ಸರ್ವಿಸ್ ಬುಕ್ನಲ್ಲಿ ಫಸ್ಟ್ ಪಾರ್ಟ್ನಲ್ಲಿ ಬರ್ತದೆ. ಇದಾದ ನಂತರ ನಾವು ಏನು ಮಾಡಬೇಕಾಗತ್ತೆ, ನೆಕ್ಸ್ಟು ನಿಯುಕ್ತಿ ನೇಮಕಾತಿ ಆದೇಶ ಸಂಖ್ಯೆ, ಈ ಆದೇಶ ಸಂಖ್ಯೆ ಇರುತ್ತೆ, ಆರ್ಡರ್ ಕಾಪಿ ಇರುತ್ತಲ್ಲ, ಅಪಾರ್ಟ್ಮೆಂಟ್ ಆರ್ಡರ್ ಕಾಪಿ, ಸೊ ಅದರ ಒಂದು ಆದೇಶ ಸಂಖ್ಯೆ, ನೇಮಕಾತಿ ಸ್ವರೂಪ ಹೇಗಿದೆ, ಖಾಯಂ ಆಗಿದೆಯೋ, ಸೊ ಈ ರೀತಿ ಎಲ್ಲ ಕಾಂಟ್ರಾಕ್ಟ್ ಬೇಸ್ನಲ್ಲಿ ಇದೆಯೋ ಅಂತ. ಆಮೇಲೆ ವರ್ಗಾವಣೆ ಮತ್ತು ಬಿಡುಗಡೆ, ಪದೋನ್ನತಿ, ಪದೋನ್ನತಿ ಪ್ರಮೋಷನ್ ಆಗಿರುವಂಥದ್ದು, ಹಿಂಬಡ್ತಿ ಡಿಮೋಷನ್ ಆಗಿರುವಂಥದ್ದು, ನಿಯೋಜನೆ, ವಾರ್ಷಿಕ ವೇತನ ಬಡ್ತಿ, ಎಲ್ಲ ವೇತನ ವ್ಯತ್ಯಾಸಗಳು, ಗಳಿಕಾ ರಜಾ ನಗದೀಕರಣ, ಕಾಲಮಿತಿ ಬಡ್ತಿ, ಸ್ವಯಂಚಾಲಿತ ಬಡ್ತಿ, ಸ್ಥಗಿತ ವೇತನ, ವೈಯಕ್ತಿಕ ವೇತನ, ತರಬೇತಿ ಪಡೆದ ಬಗ್ಗೆ ಮಾಹಿತಿ, ಸೇವಾ ಪರಿಶೀಲನೆ, ಕಡ್ಡಾಯ ನಿರೀಕ್ಷಣಾ ಅವಧಿ, ವಿಶೇಷ ಸೇವೆ, ಇಲಾಖೆ ಬದಲಾವಣೆ ಆಗಿದ್ದರೆ, ಸೊ ಖಾಯಂ ಪೂರ್ವ ಸೇವಾ ಅವಧಿ ಪೂರೈಸಿದ ಬಗ್ಗೆ ಈಗಾಗಲೇ ಪ್ರೊಬೇಷನರಿ ಪೀರಿಯಡ್ ಹೇಳಿದ್ವಲ್ಲ, ಸೊ ಅದು. ಸೊ ಇದು ಎರಡನೇ ಭಾಗದಲ್ಲಿ ಇಷ್ಟು ಮಾಹಿತಿಯನ್ನು ನಾವು ಎಂಟ್ರಿ ಮಾಡಬೇಕಾಗ್ತದೆ. ಇದಾದ ನಂತರ ಭಾಗ ಮೂರರಲ್ಲಿ ನಾವು ಏನು ಮಾಡಬೇಕಂದ್ರೆ, ತೆಗೆದುಕೊಂಡ ರಜೆಯ ಮತ್ತು ಇತರ ಸೇವಾ ಅಂತರಗಳ ಕಡ್ಡಾಯ ನಿರೀಕ್ಷಣಾ ಅವಧಿ. ನಾವು ಕೆಲವೊಂದು ರಜೆಯನ್ನು ತೆಗೆದುಕೊಂಡಿರ್ತೀವಿ, ಎಸ್ಪೆಷಲಾಗಿ ಇಎಲ್ ಇರುತ್ತೆ, ಹಾಫ್ ಪೇ ಲೀವ್ ಇರುತ್ತೆ, ಅದನ್ನು ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಸಿಎಲ್ ಬಗ್ಗೆ ಮಾಹಿತಿಯನ್ನು ಎಂಟ್ರಿ ಮಾಡುವಂಥ ಅವಶ್ಯಕತೆ ಇಲ್ಲಿ ಇಲ್ಲ. ಸೊ ಪಾರ್ಟ್ ಫೋರ್ನಲ್ಲಿ ನಮಗೇನೆಂದರೆ ಬಹುಮಾನ, ಪ್ರಶಂಸೆ, ದಂಡನೆ, ಸೊ ಈ ರೀತಿಯ ಮಾಹಿತಿಗಳನ್ನು ಎಂಟ್ರಿ ಮಾಡಬೇಕು. ಪಾರ್ಟ್ ಫೈವ್ನಲ್ಲಿ ಎಲ್ಲ ರೀತಿಯ ರಜೆಗಳನ್ನು ಕ್ರಮಬದ್ಧಗೊಳಿಸಲು ಸಂಪೂರ್ಣ ಲೆಕ್ಕವನ್ನು ನಿರ್ವಹಿಸುವಂಥ ಕೆಲಸವನ್ನು ಪಾರ್ಟ್ ಫೈವ್ನಲ್ಲಿ ಅಲ್ಲಿ ಮಾಡಬೇಕಾಗ್ತದೆ. ಇದು ಸರ್ವಿಸ್ ಬುಕ್ ಎಂಬುದು ಭಾಳ ಇಂಪಾರ್ಟೆಂಟು. ಇದು ಇದಾದ ನಂತರ ನೆಕ್ಸ್ಟ್ ಇದಕ್ಕೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಸರ್ವಿಸ್ ಬುಕ್ಕಿಗೆ ನಾವು ಅಟ್ಯಾಚ್ ಮಾಡಬೇಕು. ಸೊ ಇದಕ್ಕೆ ನಮಗೆ ನೇಮಕಾತಿ ಆದೇಶ ಪತ್ರ, ಅಪಾಯಿಂಟ್ಮೆಂಟ್ ಆರ್ಡರ್ ಕಾಪಿ, ಕುಟುಂಬ ಸದಸ್ಯರ ವಿಳಾಸದ ಒಂದು ಪ್ರೂಫ್ ಇರಬೇಕು. ಆಮೇಲೆ ವೈದ್ಯಕೀಯ ಅರ್ಹತಾ ಪ್ರಮಾಣ ಪತ್ರವನ್ನು ಅಟ್ಯಾಚ್ ಮಾಡಬೇಕು. ಗುಣ ಮತ್ತು ಪೂರ್ವ ಚರಿತ್ರೆ, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ಗಳನ್ನು ಅಲ್ಲಿ ಅಟ್ಯಾಚ್ ಮಾಡಬೇಕು. ಇಟ್ ಶುಡ್ ಬಿ ಸೈನ್ಡ್ ಬೈ ದ ಗೆಜೆಟೆಡ್ ಆಫೀಸರ್ಸ್ ಎನಿ ಟು. ಸಂವಿಧಾನ ನಿಷ್ಠೆಯ ಬಗ್ಗೆ, ವೈವಾಹಿಕ ಸ್ಥಿತಿ ಬಗ್ಗೆ ನಾವು ಅಟ್ಯಾಚ್ ಮಾಡಬೇಕು. ಸ್ವಗ್ರಾಮ ಘೋಷಣೆ, GPF ನಾಮನಿರ್ದೇಶನ, GPF ಇದ್ದರೆ, ಕರ್ನಾಟಕ ಸರ್ಕಾರಿ ನೌಕರರ ವಿಮಾ ನಿಯಮಗಳ ಅಡಿಯಲ್ಲಿ ಬರುವ ವಿವರಗಳು, ಕುಟುಂಬದ ವಿವರ ಬರಬೇಕು, ಜನ್ಮ ದಾಖಲೆ, ವೇತನ ನಿಗದಿಪಡಿಸಿದ ಬಗ್ಗೆ ಡಾಕ್ಯುಮೆಂಟೇಷನ್ನು, ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ನಿಗದಿ ಮಾಡಿದಾಗ ಅದರ ಒಂದು ಆರ್ಡರ್ ಕಾಪಿ, ಎಲ್ಲ ಪ್ರಕಾರದ ನಾಮಿನೇಷನ್ ಬಗ್ಗೆ ಮೆನ್ಷನ್ ಮಾಡಬೇಕು. ಕನ್ನಡ ಪರೀಕ್ಷೆ ವಿನಾಯಿತಿ ಪ್ರಮಾಣ ಪತ್ರ, ಎರಡನೇ ಪತ್ನಿ ಪಡೆಯಲು ಸರ್ಕಾರದ ಅನುಮತಿ ಆದೇಶವನ್ನು ಪಡಿಬೇಕು, ಪರೀಕ್ಷಾರ್ಥ ಅವಧಿ ತೃಪ್ತಿಕರ ಅಂದರೆ ಪ್ರೊಬೇಷನರಿ ಡಿಕ್ಲೇರ್ ಆಗಿರುವಂಥ ಆದೇಶ ಪಡ್ತೀವಿ. ಸೊ ಇಲ್ಲಿ ಆ ಸರ್ವಿಸ್ ಬುಕ್ಕಿಗೆ ಈ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡ್ತಾ ಹೋಗಬೇಕು. ಸೊ ಇದಾದ ನಂತರ ನೆಕ್ಸ್ಟು, ಆತ್ಮೀಯರೇ, ಪ್ರತಿಯೊಂದು ವರ್ಷ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ನೀವು ಎನ್ಯುವಲ್ ಪರ್ಫಾರ್ಮೆನ್ಸ್ ರಿಪೋರ್ಟ್ ಅಂತ ಬರುತ್ತೆ. ಸೊ ಅದನ್ನು ವಾರ್ಷಿಕ ಕಾರ್ಯನಿರ್ವಹಣಾ ವರದಿ ಅಂತ ಬರುತ್ತೆ. ಸೊ ಪ್ರತಿಯೊಬ್ಬ ಸರ್ಕಾರಿ ನೌಕರನು ವರ್ಷದ ಒಂದು ಏನಿರುತ್ತೆ ಅಕಾಡೆಮಿಕ್ ಇಯರ್ ಎಂಡ್ಗೆ, ಆ ಒಂದು ಇಯರ್ ಎಂಡಿಗೆ ನಾವು ಏನು ಮಾಡಬೇಕು, ಆ್ಯನುವಲ್ ಪರ್ಫಾರ್ಮೆನ್ಸ್ ರಿಪೋರ್ಟನ್ನು ತೊಗೋಬೇಕು. ಮಾರ್ಚ್ ಏನು ಮಂತ್ ಇರುತ್ತೆ ಅಲ್ಲಿ ನಾವು ವಾರ್ಷಿಕ ಕಾರ್ಯನಿರ್ವಹಣ ವರದಿ ಅಂತ ಇದು ಒಂದು ಫಾರ್ಮೆಟ್ ಸಿಗ್ತದೆ. ಆ ಫಾರ್ಮೆಟ್ನಲ್ಲಿ ನಾವು ಅದನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಒಂದಿಷ್ಟು ಭಾಗ ಎಂಪ್ಲಾಯಿ ಸೈನ್ ಮಾಡಬೇಕಾಗತ್ತೆ, ತನ್ನ ಒಂದು ಕರ್ತವ್ಯ ಯಾವ ರೀತಿ ಇದೆ, ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ. ಅದಾದಮೇಲೆ ಹೆಡ್ ಆಫ್ ದ ಆಫೀಸ್ ಸಿಗ್ನೇಚರ್ ಮಾಡ್ತಾರೆ, ಆಮೇಲೆ ರಿವ್ಯೂವಿಂಗ್ ಅಥಾರಿಟಿ ಏನಿರುತ್ತೆ ಅಲ್ಲಿ ಅವರು ಸಿಗ್ನೇಚರ್ ಮಾಡ್ತಾರೆ, ಆಮೇಲೆ ಅಕ್ಸೆಪ್ಟೆನ್ಸ್ ಅಥಾರಿಟಿ ಏನಿರುತ್ತೆ ಫೈನಲ್ ಸಿಗ್ನೇಚರ್ ಮಾಡ್ತಾರೆ. ಸೊ ಇವುಗಳನ್ನು ಪ್ರತಿ ವರ್ಷ ಪ್ರತಿಯೊಬ್ಬ ಸರ್ಕಾರಿ ಎಂಪ್ಲಾಯ್ ಈ ಒಂದು ಆ್ಯನುವಲ್ ಪರ್ಫಾರ್ಮೆನ್ಸ್ ರಿಪೋರ್ಟನ್ನು ನೀವು ತೆಗೆದಿಟ್ಕೊಳ್ಬೇಕು. ಸರ್, ಯಾಕೆ ಅಂದರೆ ಇದು ಮುಂದೆ ನಿಮಗೆ ಟೈಮ್ ಬೌಂಡ್ಸ್ ಇದ್ದಾಗ, ಪ್ರಮೋಷನ್ಸ್ಗಳು ಇದ್ದಾಗ, ಬೇರೆ ಬೇರೆ ಒಂದು ಇದಕ್ಕೆ ಈ ಒಂದು ಆ್ಯನುವಲ್ ಪರ್ಫಾರ್ಮೆನ್ಸ್ ರಿಪೋರ್ಟನ್ನು ಕಡ್ಡಾಯವಾಗಿ ಕೇಳ್ತಾರೆ. ಸೊ ಈಗ ಆಗ ಕೇಳಿದಾಗ ನಾವು ಕಳೆದ ವರ್ಷದ್ದೆಲ್ಲ ನಾವು ಸೈನ್ ಮಾಡಿಸ್ಬೇಕಾದಾಗ ನಮ್ಮ ರಿವ್ಯೂವಿಂಗ್ ಅಥಾರಿಟಿ ಆಫೀಸರ್ಸ್, ಅಕ್ಸೆಪ್ಟೆನ್ಸ್ ಅಥಾರಿಟಿ ಆಫೀಸರ್ಸ್ ಮತ್ತು ಹೆಡ್ ಆಫ್ ದ ಆಫೀಸ್ ಆಫೀಸರ್ಸ್ ಅಲ್ಲಿ ಟ್ರಾನ್ಸ್ಫರ್ ಆಗಿದ್ದರೆ ಅಥವಾ ಡೆತ್ ಆಗಿದ್ದರೆ, ಸೊ ಈ ಕೆಲವೊಂದು ಕಾರಣಗಳಿಂದ ನಮಗೆ ಆವಾಗ ನಮಗೆ ಎನ್ಯುವಲ್ ಪರ್ಫಾರ್ಮೆನ್ಸ್ ರಿಪೋರ್ಟನ್ನು ಪಡೀಲಿಕ್ಕೆ ಕಷ್ಟ ಆಗ್ತದೆ. ಇದು ಅದಕ್ಕಾಗಿ ಇದನ್ನು ನೀವು ಖಂಡಿತವಾಗಿ ಕೂಡ ಪ್ರತಿ ವರ್ಷ ತೆಗೆದುಕೊಳ್ಬೇಕು. ಇದಾದಮೇಲೆ ಅಟೆಂಡೆನ್ಸ್, ನೀವು ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಆಫೀಸ್ಗೆ ಹೋದಾಗ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ ಅಲ್ಲಿ ಹೋದಾಗ ನಿಮ್ಮ ಅಟೆಂಡೆನ್ಸ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಅಟೆಂಡೆನ್ಸ್ ಮಾಡಿ ಮುಂದಿನ ಕೆಲಸವನ್ನು ಮಾಡಬೇಕು. ಅದಾದಮೇಲೆ ಸಿ ಎಲ್ಗಳಿರುತ್ತೆ, ಇಲ್ಲಿ ವೆಕೇಷನ್ನು ಮತ್ತು ನಾನ್ ವೆಕೇಷನ್ ಪೋಸ್ಟ್ ಅಂತ ಬರುತ್ತೆ.
सो वेकेशन पोस्ट के इल्ली ईएल गळु 10 ईएल बंद्रे नॉन वेकेशन पोस्ट गळिगे 30 ईएल गळु बरुत्तदे नॉन वेकेशन रजे रहित अंत अदाद मेले सी एल गळु कूड इदे इल्ली सेकंड सैटर्डे हालिडे इरुवंत इलाकेगळिगे सी एल गळ संख्ये कडिमे इद्रे सेकंड सैटर्डे वर्किंग डे इरुवंत ओंदु इलाकेगळिगे सी एल गळ संख्ये 15 आगुत्ते सो वर्षक्के एरडु आर एच गळन्नु पडेयबहुदु रिस्ट्रिक्टेड हालिडेस अंत इरुत्ते निर्बंधित रजेगळन्नु एरडु पडेयबहुदु सो ई ओळ सी एल गळन्नु बहळ करेक्टागि तेगेदुकोळ्ळबेकागुत्ते अदक्के अर्जियन्नु कोडबेकु ಸಕಾರಣಗಳಿರಬೇಕು ಆಮೇಲೆ ಹಾಫ್ ಪೇ ಲೀವ್ ನಾನ್ ವೆಕೇಷನ್ ಪೋಸ್ಟ್ಗಳಿಗೆ ಎಚ್ ಪೇ ಲೀವ್ ಎಚ್ ಪಿ ಎಲ್ ಕೂಡ ಅಲ್ಲಿ ನಮಗೆ ಸಿಗ್ತದೆ ಇದಾದಮೇಲೆ ಇನ್ಕ್ರಿಮೆಂಟ್ ಪ್ರತಿ ವರ್ಷ ನಮಗೆ ಇನ್ಕ್ರಿಮೆಂಟ್ ಆಗ್ತದೆ ವಾರ್ಷಿಕ ವೇತನ ಬಡ್ತಿ ಅಂತ ಕರಿತೀವಿ ನಮ್ಮ ಒಂದು ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ವಾರ್ಷಿಕ ವೇತನ ಬಡ್ತಿ ಆಗ್ತದೆ ಅಲ್ಲಿ ನಮ್ಮ ಒಂದು ಬೇಸಿಕ್ ಸ್ಕೇಲ್ ಮೇಲೆ ಅಲ್ಲಿ ಇರುತ್ತೆ ಪ್ರತಿ ವರ್ಷ ಎಷ್ಟು ಅಮೌಂಟ್ ಹೆಚ್ಚಾಗಬೇಕು ಅಂತ ಸೊ ಬೇಸಿಕ್ನಲ್ಲಿ ಹೆಚ್ಚಾದಾಗ ಅದಕ್ಕೆ ತಕ್ಕಂಥ ಡಿ ಎ ಡಿಯರೆನ್ಸ್ ಅಲೌನ್ಸ್ ಏನಿರುತ್ತೆ ಅದು ಕೂಡ ಅಲ್ಲಿ ಹೆಚ್ಚಾಗ್ತದೆ ಸೊ ಅದನ್ನು ಅಬ್ಸರ್ವ್ ಮಾಡಬೇಕು ಇನ್ಕ್ರಿಮೆಂಟ್ ಆಗ್ತಾ ಇದೆಯೋ ಇಲ್ವೋ ಆಮೇಲೆ ಅದಕ್ಕೆ ತಕ್ಕಂತೆ ಡಿ ಎ ಡಿ ಅಂದಾಗ ವರ್ಷದಲ್ಲಿ ಸಾಮಾನ್ಯವಾಗಿ ಎರಡು ಬಾರಿ ಏನಾಗುತ್ತೆ ಅಂದರೆ ಡಿ ಎ ಇಲ್ಲಿ ಅಪ್ಲೈ ಆಗುತ್ತೆ ಎರಡು ಬಾರಿ ಸೊ ಅಲ್ಲಿ ಆ ಎರಡು ಡಿ ಎಗಳು ಅಪ್ಲೈ ಆದಾಗ ನಮ್ಮ ಪೇಮೆಂಟ್ ಕರೆಕ್ಟಾಗಿ ಸೆಟಲ್ಮೆಂಟ್ ಆಗಿದೆಯೋ ಇಲ್ಲೋ ಅದು ನೋಡಬೇಕು ಆಮೇಲೆ ನಮ್ಮ ಡಿಡಕ್ಷನ್ಸ್ ಇರುತ್ತೆ ಡಿಡಕ್ಷನ್ಸ್ ಅಂತ ಬಂದಾಗ ಜಿ ಐ ಎಸ್ ಇರುತ್ತೆ ಕೆ ಜೆ ಡಿ ಇರುತ್ತೆ ಎನ್ ಪಿ ಎಸ್ ಇರುತ್ತೆ ನಮ್ಮ ಎಲ್ ಐ ಸಿ ಇನ್ಶೂರೆನ್ಸ್ ಇರುತ್ತೆ ಸಾಕಷ್ಟು ಡಿಡಕ್ಷನ್ಸ್ ಆಗ್ತಾ ಇರುತ್ತೆ ಅದನ್ನು ಕೂಡ ನಾವು ಪ್ರತಿ ವರ್ಷ ಪ್ರತಿ ತಿಂಗಳ ಒಂದು ಪೇ ಸ್ಲಿಪ್ ತೆಗೆದುಕೊಂಡಾಗ ಅದನ್ನು ಅಬ್ಸರ್ವ್ ಮಾಡಬೇಕು ಆಮೇಲೆ ಗ್ರಾಸ್ ಸ್ಯಾಲ್ರಿ ಎಷ್ಟು ನೆಟ್ ಸ್ಯಾಲ್ರಿ ಎಷ್ಟು ಅದನ್ನು ಪ್ರತಿ ವರ್ಷ ಅದನ್ನು ನೋಟ್ ಮಾಡಿಕೊಂಡು ಒಂದು ನೋಟ್ಬುಕ್ನಲ್ಲಿ ಮೆನ್ಷನ್ ಮಾಡಿಕೊಂಡ್ರೆ ಇಟ್ಸ್ ವೆರಿ ಯೂಸ್ಫುಲ್ ಸೊ ಇದು ಬಹಳ ಇಂಪಾರ್ಟೆಂಟು ಇದಾದ ಮೇಲೆ ಟೈಮ್ ಬಾಂಡ್ಸ್ ಅಂತ ಬರುತ್ತೆ ಟೈಮ್ ಬಾಂಡ್ಸ್ ಅಂದರೆ ನಿಮಗೆ 10 15 20 25 30 ಸೊ ಟೈಮ್ ಬಾಂಡ್ಸ್ ಯಾಕೆ ಕೊಡ್ತಾರೆ ಅಂದರೆ ಒಂದೇ ಹುದ್ದೆಯಲ್ಲಿ ಒಂದೇ ಕೆಡರ್ ಹುದ್ದೆಯಲ್ಲಿ ನೀವು 10 ವರ್ಷ ಕೆಲಸವನ್ನು ಮಾಡಿದರೆ ನಿಮಗೆ ಟೈಮ್ ಬಾಂಡ್ ಅಂತ ಮಾಡಿ ಅಲ್ಲಿ ನಿಮಗೆ ಒಂದು ಇನ್ಕ್ರಿಮೆಂಟ್ ಎಕ್ಸ್ಟ್ರಾ ಕೊಡ್ತಾರೆ ಯಾಕೆ ಅಂದರೆ ನಿಮಗೆ 10 ವರ್ಷಕ್ಕೆ ಒಂದು ಪ್ರಮೋಷನ್ ಸಿಗಬೇಕಾಗಿತ್ತು ಪ್ರಮೋಷನ್ ಸಿಕ್ಕಿಲ್ಲ ಸೊ ಅದನ್ನು ಕಾಂಪನ್ಸೇಟ್ ಮಾಡೋಕ್ಕೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದು ಇನ್ಕ್ರಿಮೆಂಟನ್ನು ಎಕ್ಸ್ಟ್ರಾ ಕೊಟ್ಟು ಅಲ್ಲಿ ಟೈಮ್ ಬಾಂಡ್ಗೆ ಒಂದು ಇನ್ಕ್ರಿಮೆಂಟ್ ಎಕ್ಸ್ಟ್ರಾ ರೆಗ್ಯುಲರ್ ಇನ್ಕ್ರಿಮೆಂಟ್ ಜೊತೆಯಲ್ಲಿ ಒಂದು ಇನ್ಕ್ರಿಮೆಂಟ್ ಎಕ್ಸ್ಟ್ರಾ ಆಗಿ ಕೊಡುವಂಥದ್ದು ಇದೆ ಸೊ ಆದಮೇಲೆ ಒಂದು ವೇಳೆ ನೀವು ಏನಾದರೂ ಪ್ರಮೋಷನ್ಸನ್ನು ನಿಮಗೆ ತೆಗೆದುಕೊಂಡ್ರೆ ಪ್ರಮೋಷನ್ ಸಿಕ್ಕಿದ್ರೆ ಆವಾಗ ನಿಮಗೆ ಆ ಟೈಮ್ ಬಾಂಡ್ ಸಿಗೋದಿಲ್ಲ ಒಂದು ಹುದ್ದೆಯಿಂದ ಮತ್ತೊಂದು ಹುದ್ದೆಗೆ ನೀವು ಪ್ರಮೋಟ್ ಆದಮೇಲೆ ಆ ಹುದ್ದೆಯಲ್ಲಿ ಮತ್ತೆ ನೀವು 10 ವರ್ಷ ಕೆಲಸ ಮಾಡಿದರೆ 10 ಇಯರ್ ಟೈಮ್ ಬಾಂಡ್ ನಿಮಗೆ ಸಿಗ್ತದೆ ಮುಂದೆ 5 ಆದಾಗ 15-20 ಸಿಗ್ತದೆ ಸೊ ಪ್ರಮೋಷನ್ ಆದಾಗ ಪ್ರಮೋಷನ್ ಸಿಗದೇ ಇದ್ದಾಗ ಕಾಂಪನ್ಸೇಟ್ ಮಾಡೋಕ್ಕೆ ನಾವು ಈ ರೀತಿ ಮಾಡಿರುವಂಥದ್ದು ಒಂದು ವೇಳೆ ನಿಮಗೆ ಪ್ರಮೋಷನ್ ಬಂದಾಗ ಪ್ರಮೋಷನನ್ನು ನೀವು ತೆಗೆದುಕೊಳ್ಳಿಲ್ಲ ಅದನ್ನು ನೀವು ರಿಜೆಕ್ಟ್ ಮಾಡಿದರೆ ಆಗ ನಿಮಗೆ ಟೈಮ್ ಬಾಂಡ್ ಕೊಡೋಂಗಿಲ್ಲ ಸೊ ಟೈಮ್ ಬಾಂಡ್ ಯಾಕೆ ಕೊಡ್ತಾರೆ ಅಂದರೆ ನಿಮಗೆ ಜಸ್ಟ್ ಅಲ್ಲಿ ನಿಮಗೆ ಪ್ರಮೋಷನ್ ಸಿಗ್ತಾ ಇಲ್ಲ ಸೊ ಫೈನಾನ್ಷಿಯಲಿ ಕಾಂಪನ್ಸೇಟ್ ಮಾಡೋಕ್ಕೆ ನಿಮಗೆ ಅಲ್ಲಿ ಒಂದು ಇನ್ಕ್ರಿಮೆಂಟನ್ನು ಕೊಡುವಂಥದ್ದು ಇದೆ ಬಟ್ ನೀವಾಗಿ ಆ ಒಂದು ಪ್ರಮೋಷನ್ಸನ್ನು ನಿರಾಕರಣೆ ಮಾಡಿದರೆ ಟೈಮ್ ಬಾಂಡ್ಸ್ಗಳು ಅಲ್ಲಿ ಹೆಲ್ಡ್ ಅಪ್ ಆಗ್ತದೆ ಇಲ್ಲಿ ಸೊ ಇದಾದಮೇಲೆ ನೀವು ಸೇವೆಯಲ್ಲಿ ಸೇರ್ಕೊಂಡಿರ್ತೀರಿ ಹೈಯರ್ ಎಜುಕೇಷನ್ ಮಾಡಬೇಕು ಡಿಸ್ಟೆನ್ಸ್ ಎಜುಕೇಷನ್ ಮಾಡಬೇಕಂತ ಸಾಕಷ್ಟು ಕನಸುಗಳಿರುತ್ತೆ ಬೇರೆ ಪೋಸ್ಟಿಗೆ ಹೋಗಬೇಕು ಪ್ರಮೋಷನ್ಸ್ ಆಗಬೇಕು ಅಂತೆಲ್ಲ ಸೊ ಆದಮೇಲೆ ಈಗ ಡಿಸ್ಟೆನ್ಸ್ ಎಜುಕೇಷನ್ ಮಾಡಬೇಕಾದಾಗ ಇನ್ ಸರ್ವಿಸ್ನಲ್ಲಿ ಡಿಸ್ಟೆನ್ಸ್ ಎಜುಕೇಷನ್ ಮಾಡಬೇಕಾದಾಗ ಒಂದು ಅರ್ಜಿಯನ್ನು ಬರೆದು ಅನುಮತಿಯನ್ನು ತೆಗೆದುಕೊಳ್ಬೇಕು ಮತ್ತು ಅದನ್ನು ಆಮೇಲೆ ಹೈಯರ್ ಎಜುಕೇಷನ್ ಆದಮೇಲೆ ನಿಮ್ಮ ಸರ್ವಿಸ್ ಬುಕ್ನಲ್ಲಿ ಅದನ್ನು ಎಂಟ್ರಿಯನ್ನು ನೀವು ಮಾಡಿಸ್ಬೇಕಾಗ್ತದೆ ಸೊ ಹೈಯರ್ ಎಜುಕೇಷನ್ ಏನಾಗುತ್ತೆ ನಿಮಗೆ ಮುಂದೆ ನಿಮ್ಮ ಒಂದು ಪ್ರೊಫೆಷ್ನಲಿ ಡೆವಲಪ್ಮೆಂಟ್ ಆಗಲಿಕ್ಕೆ ಕ್ವಾಲಿಟಿ ಇಂಪ್ರೂವ್ಮೆಂಟ್ಗಾಗಿ ಜೊತೆಯಲ್ಲಿ ಪ್ರಮೋಷನ್ಗೂ ಕೂಡ ಭಾಳಷ್ಟು ಉಪಯೋಗ ಆಗ್ತದೆ ಸೊ ಇದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ನಿಮ್ಮ ಒಂದು ಪ್ರಮೋಷನ್ ಯಾವ ರೀತಿ ಆಗುತ್ತೆ ಫೈನಲ್ನಲ್ಲಿ ಅಂದರೆ ನಿಮ್ಮ ಒಂದು ಸೀನಿಯಾರಿಟಿ ನೀವು ಯಾವ ಒಂದು ಜಾಬ್ಗೆ ಸೇರಿದ್ದೀರಿ ಸೀನಿಯಾರಿಟಿ ನಿಮ್ಮ ಮೆರಿಟ್ ಲಿಸ್ಟು ನಿಮ್ಮ ರ್ಯಾಂಕ್ ಲಿಸ್ಟ್ ಎಷ್ಟಿದೆ ನಿಮ್ಮ ಅಂಕ ಎಷ್ಟು ಅಂಕಗಳಿಂದ ನೀವು ಅಲ್ಲಿ ಅಪಾಯಿಂಟ್ ಆಗಿದ್ದೀರಿ ಅದು ಕನ್ಸಿಡರ್ ಆಗುತ್ತೆ ಸೀನಿಯಾರಿಟಿ ಅದಾದಮೇಲೆ ನಿಮ್ಮ ರ್ಯಾಂಕು ಮೆರಿಟು ಅದಾದಮೇಲೆ ಹೈದರಾಬಾದ್ ಕರ್ನಾಟಕ ನಾನ್ ಹೈದರಾಬಾದ್ ಕರ್ನಾಟಕ ಅದು ಕೂಡ ಕನ್ಸಿಡರ್ ಆಗುತ್ತೆ ಆಮೇಲೆ ಕ್ಯಾಸ್ಟ್ ಕೂಡ ಇಲ್ಲಿ ಕನ್ಸಿಡರ್ ಆಗುತ್ತೆ ಸೊ ಇವುಗಳನ್ನೆಲ್ಲ ಇಟ್ಕೊಂಡು ನಿಮಗೆ ಮುಂದಿನ ಒಂದು ಹುದ್ದೆಗೆ ಪ್ರಮೋಷನ್ ಕೂಡ ಇಲ್ಲಿ ಸಿಗ್ತದೆ ಸೊ ಆದಮೇಲೆ ಇನಿಷಿಯಲ್ ಆಗಿ ಒಂದು ಗೌರ್ಮೆಂಟ್ ಸರ್ವೆಂಟ್ ಆಗಿ ಒಂದು ಸರ್ಕಾರಿ ಸೇವೆಗೆ ಸೇರಿಕೊಂಡಾಗ ಒಂದು ಕನಿಷ್ಠವಾಗಿರುವಂಥ ಇಷ್ಟೊಂದು ಮಾಹಿತಿ ಬೇಸಿಕ್ ಆಗಿರುವಂಥ ಇನ್ಫಾರ್ಮೇಷನ್ಸ್ ಬೇಕಾಗುವಂಥದ್ದು ಅತ್ಯಗತ್ಯವಾಗಿರ್ತದೆ ಈ ಎಲ್ಲ ಒಂದು ಇನ್ಫಾರ್ಮೇಷನ್ಸು ನೀವು ಕ್ರಮೇಣವಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಎಕ್ಸ್ಪೀರಿಯೆನ್ಸ್ ಆದಾಗ ಇದೆಲ್ಲ ಬರುವಂಥದ್ದು ಬಟ್ ಇದು ಎಕ್ಸ್ಪೀರಿಯೆನ್ಸ್ಗಿಂತ ಮುಂಚೆ ನಿಮಗೆ ಒಂದಿಷ್ಟು ಇನ್ಫಾರ್ಮೇಷನ್ ಸಿಗಲಿ ಅಂತ ನಮ್ಮ ಒಂದು ಚಾನಲ್ ಮುಖಾಂತರ ಇದನ್ನು ನಾವು ಪ್ರೆಸೆಂಟೇಷನ್ ಮಾಡಿದ್ದೇವೆ ಇದು ಖಂಡಿತವಾಗಿಯೂ ಕೂಡ ನಿಮಗೆ ಉಪಯೋಗವಾಗಿರ್ಬೋದು ಅಂತ ಭಾವಿಸ್ತಾ ಜೈ ಹಿಂದ್ ವಂದೇ ಮಾತರಂ.